ಒಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇದೆ, ಥಿಯೇಟ್ರಲ್ಲಿ ಡೈಲಾಗ್ಸ್ ಎಲ್ಲ ಜಾಸ್ತಿ ದುಡಿತಾ ಇದೆ. ನಾನು ಬರೆದಿದ್ದೆ ಅನ್ನೋದಕ್ಕಿಂತ ಹೆಚ್ಚಾಗಿ ರಿಯಲಿ ಥ್ಯಾಂಕ್ಸ್ ಟು ಡಾಲಿ ಧನಂಜಯ್. ತಾನೊಬ್ಬ ಡಾಲಿಯಾಗಿ ನಿಂತು ಇನ್ನೊಂದಷ್ಟು ಜನ ಡಾಲಿಗಳನ್ನ ನಿಲ್ಲಿಸ್ತಾ ಇದಾರಲ್ಲ, ಅದು ನಿಜಕ್ಕೂ ಖುಷಿ ಕೊಡ್ತು. ಈ ಸಿನಿಮಾ ಸ್ಪೆಷಲ್ ಅದು ನಾಟ್ ಓನ್ಲಿ ಹೀರೋ, ಅವ್ರ ಎದುರುಗಡೆ ಇರೋರು ಪ್ರತಿಯೊಬ್ಬರು ಅವ್ರ ಪಾಯಿಂಟ್ ಆಫ್ ವ್ಯೂಲ್ಲಿ ಹೀರೋ. ಸೊ ಬರೆಯುವಾಗ ನನಗೆ ಚಾಲೆಂಜಿಂಗ್ ಅನಿಸಿದ್ದು ಗುರುದೇವ್ ಹೊಯ್ಸಳ ಪಾತ್ರ ನೀಟಾಗಿ ಬರ್ದೆ, ಬಟ್ ಇವರಿಬ್ಬರಿಗೂ ಬರೆಯೋದು ತುಂಬ ಕಷ್ಟ ಆಯಿತು. ಬಟ್ ವಿಜಯ್ ಅವ್ರಿಗೆ ಫಸ್ಟ್ ಥ್ಯಾಂಕ್ಸ್ ಹೇಳಬೇಕು, ಯಾಕಂದ್ರೆ ಇಷ್ಟು ಒಳ್ಳೆ ಕಂಟೆಂಟ್ನ ಕಮರ್ಷಿಯಲ್ ಆಗಿ ಹೇಳೋದು ಜನರ ಮುಂದೆ ಇಡೋದು ತುಂಬ ಕಷ್ಟ. ಅದನ್ನು ಅಚ್ಚುಕಟ್ಟಾಗಿ ಮಾಡಿದ್ದಾರೆ, ಜನನು ತುಂಬ ಎಂಜಾಯ್ ಮಾಡ್ತಾ ಇದ್ದಾರೆ. ಸೊ ಪ್ರತಿಯೊಂದು ಪಾತ್ರಕ್ಕೂ ನಾನು ಥ್ಯಾಂಕ್ಸ್ ಹೇಳ್ತಾ ಇದ್ದೀನಿ. ಮತ್ತೆ ಯೋಗಿ ಜಿರಾಜ್ ಮತ್ತೆ ಕಾರ್ತಿಕ್ ಅವರು ಈ ಸಿನಿಮಾನ ಅವ್ರು ನಿಲ್ಲಿಸ್ತಾರೋ ರೀತಿ, ಮತ್ತೆ ನಿಮ್ಗೆಲ್ರಿಗೂ ನಿಮ್ ಸಪೋರ್ಟ್ಗೆ ತುಂಬ ಥ್ಯಾಂಕ್ಸ್. ಥ್ಯಾಂಕ್ಸ್ ಹೇಳ್ಬೇಕು, ಯಾಕಂದ್ರೆ ನೀವಿಲ್ಲ ಅಂದ್ರೆ ಜನ ತಲುಪಲ್ಲ. ಸೊ ತುಂಬಾ ಥ್ಯಾಂಕ್ ಯು, ನಮಗೆ ರೆಸ್ಪಾನ್ಸ್ ಬರ್ತಿರೋದು ಎಲ್ಲ ನೀವು ಕೊಡ್ತಿರೋ ಒಂದು ಪ್ರಮೋಷನ್. ಸೊ ಈ ವೇದಿಕೆಯಲ್ಲಿ ನಾನು ಕಾರ್ತಿಕ್ ಸರ್ ಮತ್ತೆ ಯೋಗಿ ಅವ್ರು ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ ಈ ಸಿನಿಮಾದ ಅವಕಾಶ ಆ್ಯಂಡ್ ನಮ್ಮ ಡೈರೆಕ್ಟರ್ ಸರ್. ಪ್ರತಿಯೊಂದು ಕ್ಯಾರೆಕ್ಟರ್ ನಾನು ತುಂಬಾ ಚೆನ್ನಾಗಿ ಕ್ರಾಫ್ಟ್ ಮಾಡ್ಕೊಂಡಿದ್ದೆ, ಯಾಕಂದ್ರೆ ಅಷ್ಟೊಂದು ಜನ ಆರ್ಟಿಸ್ಟ್ ಇದ್ರು, ಅಷ್ಟು ಜನ ಸ್ಕ್ರೀನ್ ಮೇಲೆ ಬಂದಾಗ ಚಾಲೆಂಜಿಂಗ್ ಇರುತ್ತೆ ಡೈರೆಕ್ಟರ್. ಬಟ್ ಎಲ್ಲ ಪಾತ್ರಕ್ಕೂ ಅವ್ರದೇ ಆದ ಒಂದು ಇಂಪಾರ್ಟೆನ್ಸ್ ಕೊಟ್ಟಿದೆ ಸಿನಿಮಾ. ದಟ್ಸ್ ಅ ಬ್ಯೂಟಿ ಆಫ್ ಅವರ್ ವಿಜಯ್ ಸರ್, ಥ್ಯಾಂಕ್ ಯು ಸೋ ಮಚ್. ಅದು ನಟ ರಾಕ್ಷಸ ಆಗಲಿ ಅವ್ರ ಬಗ್ಗೆ ಹೇಳದ್ ಬೇಕಾಗಿಲ್ಲ, ವಂಡರ್ಫುಲ್ ಆಕ್ಟರ್, ಒಂದು ಹೊಸ ಫೇಸ್ ಕಾಣಿಸ್ತು ನವೀನ್ದು, ಇನ್ನೊಂದು ಮುಖ ನೋಡಿದ್ವಿ ನಾವೆಲ್ಲ. ಆಮೇಲೆ ಮಾಸ್ಟಿ ಸರ್ ಥ್ಯಾಂಕ್ ಯು ಸೋ ಮಚ್, ಎಷ್ಟು ಡೈಲಾಗ್ ಚೆನ್ನಾಗಿ ನೆನ್ಸ್ಕೊಳ್ಳೋ ತರ ಒಂದು ಡೈಲಾಗ್ ನ ಕೊಟ್ಟಿದ್ದಕ್ಕೆ, ಹಾಗೆ ಅಮೃತ ಥ್ಯಾಂಕ್ಸ್, ಅನಿರೋಧ್ ಅವಿನಾಶ್ ಸರ್ ಮಿಸ್ ಯು, ಎಲ್ಲಿದ್ದೀರಾ ನೀವು, ನಿಮ್ನ ಮಿಸ್ ಮಾಡ್ತೀರಿ. ಆಕ್ಚುಲಿ ಅವಿನಾಶ್ ಸರ್ ತುಂಬಾ ಎಕ್ಸೈಟ್ ಆಗಿದ್ರು, ನಮ್ಮ ತಂದೆ ಕ್ಯಾರೆಕ್ಟರ್ ದಾದಾ, ಐ ಮಿಸ್ ಯು ಸರ್ ಅಂಡ್ ಥ್ಯಾಂಕ್ ಯು ಸೋ ಮಚ್, ಥ್ಯಾಂಕ್ ಯು, ಥ್ಯಾಂಕ್ ಯು. ವಿಸ್ತಾರ ನ್ಯೂಸ್, ನಿಖರ ಜನಪರ.